ನಮಸ್ಕಾರ. ಶ್ಲೋಕ 21. ತಟಿಲ್ಲೇಖಾತನ್ವಿ ತಪನ ಶಶಿ ವೈಶ್ವಾನರಮಯೀಂ ನಿಷಣ್ಣಾಂ ಚಣ್ಣಮಪ್ಯುಪರಿ ಕಮಲನಾಂ ತವ ಕಲಾಂ ಮಹಾಪದ್ಮಾಟವ್ಯಾಮೃತಿತಮಲ ಮಾಯೇನ ಮನಸಾಂ ಮಹಾಂತಃ ಪಶ್ಯಂತೋ ದದತಿ ಪರಮಾಹ್ಲಾದಲಹರೀಂ. ದೇವತೆ ಶ್ರೀ ನೀಲಪತಾಕಿನಿ ದೇವಿ. ಬೀಜಮಂತ್ರ ಹ್ರೀಂ ಹ್ರೀಂ ಹ್ರೀಂ. ಅರ್ಥ: ಹೇ ಭಗವತಿ, ಮೂಲಾಧಾರಾದಿ ಷಟ್ಚಕ್ರಗಳ ಮೇಲಿರುವ ಸಹಸ್ರದಳ ಕಮಲ ಕಣಿಗರೆಯಲ್ಲಿ ವಿದ್ಯುಲ್ಲೇಖೆಯಂತೆ ಹೊಳೆಯುತ್ತಿರುವ ಸೂರ್ಯ ಚಂದ್ರಾಗ್ನಿ ಸ್ವರೂಪವಾದ ನಿನ್ನ ಸಾರ್ಥಕ್ಯ ಕಲೆಯನ್ನು ಕಾಮಾದಿ ಮಲಗಳಿಲ್ಲದ ಆದಿತ್ಯಾದಿ ಮಾಯಾವಿಕಾರಗಳಿಲ್ಲದ ಮನಸ್ಸಿನಿಂದ ಅನುಭವಿಸುವ ಮಹಾನ್ ಯೋಗೀಶ್ವರರು ಪರಮಾನಂದದ ಅಲೆಯನ್ನು ಹೊಂದುವರು. ಶ್ಲೋಕ 22. ಭವಾನಿ ತ್ವಂ ದಾಸೇ ಮಯಿ ವಿತರ ದೃಷ್ಟಿಂ ಸಕರುಣಾಂ ಮಿತಿ ಸ್ತೋತುಂ ವಾಂಛನ್ ಕಥಯತಿ ಭವಾನಿ ತ್ವಮಿತಿ ಯಃ ತದೈವ ತ್ವಂ ತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ ಮುಕುಂದ ಬ್ರಹ್ಮೇಂದ್ರ ಸ್ಫುಟಿ ಮಕುಟ ನೀರಾಜಿತಾಪದಾಂ. ದೇವತೆ ಶ್ರೀ ವಿಜಯಾದೇವಿ. ಅರ್ಥ: ಹೇ ಭವಾನಿ, ನೀನು ದಾಸನಾದ ನನ್ನಲ್ಲಿ ಕರುಣಾ ಕಟಾಕ್ಷವನ್ನು ಬೀರು ಎಂದು ಸ್ತುತಿಸಲು ಬಯಸುವವರಾಗಿ, ಹೇ ಭವಾನಿ, ನೀನು ಎನ್ನುವಷ್ಟರಲ್ಲಿಯೇ ಭಕ್ತನಿಗೆ ನೀನು ವಿಷ್ಣು ಬ್ರಹ್ಮೇಂದ್ರರ ಕಾಂತಿಯುಕ್ತವಾದ ಕಿರೀಟಗಳಿಂದ ಆರತಿ ಮಾಡಿಸಿಕೊಳ್ಳುವ ಪಾದಗಳುಳ್ಳ ನಿಜ ಸಾಯುಜ್ಯ ಪದವಿಯನ್ನು ಕೊಡುವೆ. ಶ್ಲೋಕ 23. ತ್ವಯಾ ಹೃತ್ವಾ ವಾಮಂ ವಪುರ ಪರಿತೃಪ್ತೇನ ಮನಸಾಂ ಶರೀರಾರ್ಧಂ ಶಂಭೋರ ಪರಮಪಿ ಶಂಕೆ ಹೃತಮಭೂತ್ ಯದೇ ತತ್ವದ್ರೂಪಂ ಸಕಲ ಮರುಣಾಭಂ ತ್ರಿನಯನಂ ಕುಚಾಭ್ಯಾಮನಮ್ರಂ ಕುಟಿಲ ಶಶಿ ಚೂಡಾಲಮಕುಟಂ. ದೇವತೆ ಸರ್ವಮಂಗಳಾದೇವಿ. ಬೀಜಮಂತ್ರ ಸ್ರಂ. ಅರ್ಥ: ಹೇ ಭಗವತಿ, ನೀನು ಶಿವನ ಶರೀರದ ಎಡಭಾಗವನ್ನು ಆಕ್ರಮಿಸಿ ಅಲ್ಲಿಗೂ ತೃಪ್ತಿಯಿಲ್ಲದ ಮನಸ್ಸಿನಿಂದ ಉಳಿದ ದಕ್ಷಿಣಾರ್ಧವನ್ನು ಕೂಡ ಆಕ್ರಮಿಸಿದ್ದೀ ಎಂದು ಸಂದೇಹಪಡುತ್ತೇನೆ. ಏಕೆಂದರೆ ನೀನು ಅರುಣಾಂಗಿಯಾಗಿ ಮುಕ್ಕಣ್ಣಿಯಾಗಿ ಸ್ತನಮಂಡಲದಿಂದ ಬಾಗಿ ಚಂದ್ರಕಲಾಯುಕ್ತವಾದ ಕಿರೀಟವನ್ನು ಧರಿಸಿರುತ್ತೀಯೇ. ಶ್ಲೋಕ 24. ಜಗತ್ಸೂತೆ ಧಾತಾ ಹರಿರವತಿ ರುದ್ರಃ ಕ್ಷಪಯತೆ ತಿರಸ್ಕುರುವನ್ನೇತ್ಸ್ವಮಾಂ ವಪುರಿ ಶಸ್ತಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಂ ಮಾಲ್ಯಂ ವ್ಯಕ್ಷಣ ಚಲಿತಯೋರ್ಭ್ರೂ ಲತಿಕಯೋಃ. ದೇವತೆ ಶ್ರೀ ಚಿತ್ರಾದೇವಿ. ಅರ್ಥ: ಹೇ ಭಗವತಿ, ಬ್ರಹ್ಮನು ಜಗತ್ತನ್ನು ಸೃಷ್ಟಿಸುತ್ತಾನೆ, ವಿಷ್ಣುವು ಅದನ್ನು ಪಾಲಿಸುತ್ತಾನೆ, ರುದ್ರನು ಅದನ್ನು ನಾಶಪಡಿಸುತ್ತಾನೆ, ಈಶ್ವರನು ಈ ಮೂವರನ್ನು ಉಪಸಂಹರಿಸಿ ತನ್ನ ಶರೀರವನ್ನು ಸದಾಶಿವನಲ್ಲಿ ಲಯಗೊಳಿಸುತ್ತಾನೆ. ಅನಂತರ ಸದಾಶಿವನು ಕ್ಷಣ ಮಾತ್ರ ಚಲನೆಯುಳ್ಳ ನಿನ್ನ ಭ್ರೂಲತಿಕೆಯ ಆಜ್ಞೆಯನ್ನು ಪಡೆದುಕೊಂಡು ಬ್ರಹ್ಮ ವಿಷ್ಣು ರುದ್ರೇಶ್ವರರೆಂಬ ತತ್ವ ಚತುಷಯವನ್ನು ಸೃಷ್ಟಿಸುತ್ತಾನೆ. ಶ್ಲೋಕ 25. ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೇ ಭವೇತ್ ಪೂಜಾ ಪೂಜಾ ತವ ಚರಣಯೋರ್ಯಾ ವಿರಚಿತಾ ತಥಾ ಹಿ ತ್ವತ್ಪಾದೋದ್ವಹನಮಣಿ ಪೀಠಸ್ಯ ನಿಕಟೆ ಸ್ಥಿತಾಃ ಹೇತೆ ಶಶ್ವನ್ಮು ಕುಳಿತ ಕರೋತ್ತಂಸ ಮಕುಟಾಃ. ದೇವತೆ ಶ್ರೀ ತ್ರಿಪುರಾ ಸುಂದರಿ. ಬೀಜಮಂತ್ರ ಸೋಹೋ. ಅರ್ಥ: ಹೇ ಶಿವೆ, ನಿನ್ನ ಚರಣ ಕಮಲಗಳಲ್ಲಿ ಯಾವ ಪೂಜೆಯು ಮಾಡಲ್ಪಟ್ಟಿತೋ ಅದೇ ಪೂಜೆಯು ನಿನ್ನ ಸತ್ವ ರಜಸ್ವ ತಮೋಗುಣಗಳಿಂದ ಹುಟ್ಟಿದ ಬ್ರಹ್ಮ ವಿಷ್ಣು ರುದ್ರರಿಗೂ ಅವರಂತೆಯೇ ಈ ಮೂವರು ನಿನ್ನ ಪಾದಗಳಿಗಾಗಿ ಇಟ್ಟಿರುವ ಮಣಿಪೀಠದ ಸಮೀಪದಲ್ಲಿ ತಮ್ಮ ಕೈಗಳನ್ನು ಜೋಡಿಸಿಕೊಂಡು ಯಾವಾಗಲೂ ನಿಂತಿರುತ್ತಾರೆ. ಶ್ಲೋಕ 26. ವಿರಿಚಿಹಿ ಪಂಚತ್ವಂ ವ್ರಜತಿ ಹರಿರಾಪ್ನೋತಿ ವಿರತಿಂ ವಿನಾಶಂ ಕೀನಾಶೋ ಭಜತಿ ಧನದೋ ಯಾತಿ ನಿಧನಂ ವಿತಂದ್ರಿ ಮಾಹೇಂದ್ರಿ ವಿತತಿರಪಿ ಸಮ್ಮೀರಿತಾದೃಶ ಮಹಾಸಮ್ಮಾರೇಸ್ಮಿನ್ ವಿಹರತಿ ಸತಿತ್ವತ್ಪತಿ ರಸೌ. ದೇವತೆ ಶ್ರೀ ಯೋಗನಿದ್ರಾದೇವಿ. ಬೀಜಮಂತ್ರ ಕ್ಲೀಂ ಕ್ಲೀಂ. ಅರ್ಥ: ಹೇ ಭಗವತಿ, ಬ್ರಹ್ಮನು ಪಂಚತ್ವವನ್ನು ಹೊಂದುವನು, ವಿಷ್ಣುವು ಉಪರತಿಯನ್ನು ಹೊಂದುವನು, ಯಮನು ವಿನಾಶವನ್ನು ಹೊಂದುವನು, ಕುಬೇರನು ಧನವನ್ನು ಹೊಂದುವನು, ಇಂದ್ರರ ಸಮುದಾಯವು ಕೂಡ ಕಣ್ಣನ್ನು ಮುಚ್ಚಿಕೊಂಡು ವಿಶೇಷವಾಗಿ ನಿದ್ರೆಯನ್ನು ಹೊಂದುವುದು. ಇಂತಹ ಮಹಾಪ್ರಳಯದಲ್ಲಿ ನಿನ್ನ ಪತಿಯಾದ ಸದಾಶಿವನೊಬ್ಬನೇ ವಿಹರಿಸುತ್ತಾನೆ. ಶ್ಲೋಕ 27. ಜಪೋ ಜಲ್ಪಃ ಶಿಲ್ಪಂ ಸಕಲಮಪಿ ಮುದ್ರಾ ವಿರಚನಾ
ಗತಿ ಪ್ರಾದಕ್ಷಿಣಾಕ್ರಮಣ ಮಶಾನಾದ್ಯಾಹುತಿ ವಿಧಿ ಪ್ರಣಾಮ ಸಂವೇಶ ಸುಖಮಖಿಲಮಾತ್ಮಾರ್ಪಣ ದೃಶ ಪರ್ಯಾಯವಸ್ತವ ಭವತು ಯನ್ಮೇ ವಿಲಸಿತಂ. ದೇವತೆ ಶ್ರೀ ಭದ್ರಕಾಳಿದೇವಿ. ಬೀಜಮಂತ್ರ ಹ್ರೀಂ. ಅರ್ಥ: ಹೇ ಭಗವತಿ, ಆತ್ಮಾರ್ಪಣ ಬುದ್ಧಿಯಿಂದ ನನ್ನ ಮಾತೆಲ್ಲವೂ ನಿನ್ನ ಮಂತ್ರ ಜಪವಾಗಲಿ, ನನ್ನ ಕೈಗಳ ಕೆಲಸವೆಲ್ಲವೂ ಮುದ್ರೆಗಳಾಗಲಿ, ನನ್ನ ಸಂಚಾರವೆಲ್ಲವೂ ನಿನಗೆ ಪ್ರದಕ್ಷಿಣೆಯಾಗಲಿ, ನಾನು ಭಕ್ಷಿಸುವುದೆಲ್ಲ ನಿನಗೆ ಆಹುತಿಯಾಗಲಿ, ನಾನು ಮಲಗುವುದೇ ನಿನಗೆ ಸಾಷ್ಟಾಂಗ ಪ್ರಣಾಮವಾಗಲಿ, ನಾನು ಮಾಡುವ ಇತರ ವಿಷಯಗಳೆಲ್ಲವೂ ನಿನಗೆ ಷೋಡಶೋಪಚಾರ ಪೂಜೆಯಾಗಲಿ. ಶ್ಲೋಕ 28. ಸುಧಾಮಪ್ಯಾಸ್ವಾದ್ಯ ಪ್ರತಿಭಯ ಜರಾ ಮೃತ್ಯು ಹರಿಣೀಂ ವಿಪದ್ಯಂತೆ ವಿಶ್ವೇ ವಿದಿಶತಮಖಾದ್ಯ ದ್ವಿಷದಃ ಕರಾಲಂ ಯತ್ಕ್ಷೇಲಂ ಕಬಿಳತವತಃ ಕಾಲಾಕಲನ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಿಂಕಮಹಿವ. ದೇವತೆ ಶ್ರೀ ಶಾಕಿನಿ ಪರಮೇಶ್ವರಿ ದೇವಿ. ಬೀಜಮಂತ್ರ ಠಂ ಠಂ ಠಂ. ಅರ್ಥ: ಹೇ ದೇವಿ, ಬ್ರಹ್ಮ, ಇಂದ್ರ ಮುಂತಾದ ದೇವತೆಗಳೆಲ್ಲ ಭಯಂಕರವಾದ ಜ್ವರಾಮರಣಗಳನ್ನು ನಾಶ ಮಾಡುವಂತಹ ಅಮೃತವನ್ನು ಪಾನ ಮಾಡಿದ್ದರೂ ಮೃತ್ಯುವಿನ ವಶವಾಗುವರು. ನಿನ್ನ ಓಲೆಯ ಮಹಿಮೆಯಿಂದಾಗಿ ಅತಿ ಘೋರವಾದ ಕಾಲಕೂಟ ವಿಷವನ್ನು ನುಂಗಿದರೂ ಶಿವನಿಗೆ ಮರಣವೆಂಬುದೇ ಇಲ್ಲವಾಯಿತು. ಶ್ಲೋಕ 29. ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಬಬಿದಃ ಕಠೋರೆ ಕೋಟೀರೆ ಸ್ಖಲಿಸಿ ಜಹಿ ಜಂಭಾರಿ ಮಕುಟಂ ಪ್ರಣಮ್ರೆ ಪ್ರೇತೇಷು ಪ್ರಸಭಮುಪಾಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೆ ತವ ಪರಿಜನೋಕ್ತಿರ್ವಿಜಯತೆ. ದೇವತೆ ಶ್ರೀ ಸ್ವಾಧಿಷ್ಠಾನ ಪೀಠಸ್ಥ ಶಾಕಿನಿ ದೇವಿ. ಬೀಜಮಂತ್ರ ಕ್ಲೀಂ. ಅರ್ಥ: ಹೇ ಭಗವತಿ, ನೀನು ನಡೆಯುವಾಗ ಬ್ರಹ್ಮ, ವಿಷ್ಣು, ಇಂದ್ರಾದಿ ದೇವತೆಗಳು ನಿನಗೆ ಸಾಷ್ಟಾಂಗ ಪ್ರಣಾಮ ಮಾಡುವಾಗ ಅವರ ಕಿರೀಟಗಳನ್ನು ದಾಟಿ ಸದಾಶಿವನನ್ನು ಎದುರುಗೊಳ್ಳುವೆ. ನಿನ್ನ ಪರಿಜನರು ನಿನ್ನ ವಿಜಯದ ಕೀರ್ತಿಯನ್ನು ಹೊಗಳುವರು. ಶ್ಲೋಕ 30. ಚತುಷ್ಷಷ್ಟ್ಯತಂತ್ರೈ ಸಕಲಮತಿ ಸಂದಾಯ ಭುವನಂ ಸ್ಥಿತಸ್ಥ ತತ್ಸಿದ್ಧಿ ಪ್ರಸವ ಪರತಂತ್ರೈ ಪಶುಪತಿ ಪುನಸ್ತ್ವನ್ನಿರ್ಬಂಧಾದಖಿಲ ಪುರುಷಾರ್ಥೈಕ ಘಟನಾ ಸ್ವತಂತ್ರಂ ತೇ ತಂತ್ರಂ ಕ್ಷಿತಿಲಮವಾತೀತ ರದಿದಂ. ದೇವತೆ ಶ್ರೀ ಲಾಕಿನಿ ದೇವಿ. ಅರ್ಥ: ಹೇ ದೇವಿ, ಪೂಜಿಸಲು ಯೋಗ್ಯಳಾದವಳೆ, ನಿನ್ನ ಚರಣ ಕಾಂತಿಯಿಂದ ಜನಿಸಿದ ಅಣಿಮಾದಿ ಅಷ್ಟಸಿದ್ಧಿಗಳಿಂದ ಸುತ್ತುವರಿಯಲ್ಪಟ್ಟ ನಿನ್ನನ್ನು ಯಾವನು ಅಹಂ ಎಂಬ ಐಕ್ಯ ಜ್ಞಾನದಿಂದ ಸದಾ ಧ್ಯಾನಿಸುವನೋ ಅವನು ತ್ರಿನಯನನಾದ ಸದಾಶಿವನ ಐಶ್ವರ್ಯವನ್ನು ಕೂಡ ತೃಣೀಕರಿಸುವನು. ಅಂತಹವನಿಗೆ ಪ್ರಳಯ ಕಾಲಾಗ್ನಿಯೇ ಆರತಿಯನ್ನು ಮಾಡುತ್ತದೆ ಎಂಬುದರಲ್ಲಿ ಸಂದೇಹವಿಲ್ಲ. ಸೌಂದರ್ಯ ಲಹರಿ ಶ್ಲೋಕಗಳು ಮುಂದುವರಿಯುವುದು.